ಎಲ್ರಿಗೂ ನಮಸ್ಕಾರ. ಮುಂಬೈ ವ್ಲಾಗ್ಸ್ ಮಾಡ್ತಾ ಇದ್ದೀನಿ. ಇದು ನನ್ನ ಫಸ್ಟ್ ವ್ಲಾಗ್. ಆಫೀಸ್ ಮುಗಿಸಿ ಮನೆಗೆ ಹೋಗ್ತಾ ಇದ್ದೀನಿ. ನಮ್ಮ ಆಫೀಸ್ ಇರೋದು 14th ಫ್ಲೋರಲ್ಲಿ. 14th ಫ್ಲೋರಿಂದ ವ್ಯೂ ನೋಡಿ ಯಾವ ಥರ ಇದೆ. ಎಲ್ಲಿ ನೋಡಿದ್ರೆ ದೊಡ್ಡ ದೊಡ್ಡ ಕಟ್ಟಡಗಳು, ಆಕಾಶಗಳು, ಮಳೆ ಬರೋಂಗಿದೆ, ಸ್ವಲ್ಪ ಮೆಟ್ರೋ ಲೈನ್ಗಳು, ಕಾರ್ಗಳು. ಸ್ಟೇಷನಿಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಯೂಶ್ವಲಿ ಲೋಕಲ್ ಟ್ರೈನಲ್ಲಿ ಹೋಗಲ್ಲ, ಯಾಕಂದರೆ ಅಲ್ಲಿ ಹೋದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಯಾಕೆ ಹೋಗಲ್ಲ ಅಂತ. ಬಟ್ ಇದು ನಿಮಗೆ ತೋರಿಸೋದಕ್ಕೋಸ್ಕರ, ಅಂದರೆ ಯಾರಿಗೆ ಲೋಕಲ್ ಟ್ರೈನ್ನ ಅನುಭವನೇ ಇಲ್ವೋ ನಮ್ಮ ಕನ್ನಡಿಗರಿಗೆ ಇದು ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ತೋರಿಸೋದಕ್ಕೋಸ್ಕರ ಲೋಕಲ್ ಟ್ರೈನಲ್ಲಿ ಹೋಗ್ತಾ ಇದ್ದೀನಿ ಇವತ್ತು ಮಾತ್ರ. ನೋಡಿ, ನಮ್ಮ ಕೊಲೀಗ್ ಇದ್ದಾನೆ ಆಶೀಶ್ ಅಂತ, ಪಬ್ಜಿಲಿ ಮುಳುಗೋಗಿದ್ದಾನೆ. ಇದೇ ಜೋಗೇಶ್ವರಿ ರೈಲ್ವೆ ಸ್ಟೇಷನ್ನು. ಇಲ್ಲಿ ನಮ್ಮ ಕೊಲೀಗ್ ಟಿಕೆಟ್ ತಗೊಳ್ತಾ ಇದ್ದಾನೆ. ಜಿಪೇಲಿ 5 ರೂಪಾಯಿ ನಮ್ಮ ಸ್ಟೇಷನ್ಗೆ, ಕಾಂದಿವಲಿ ಸ್ಟೇಷನ್ಗೆ 5 ರೂಪಾಯಿ, 10 ರೂಪಾಯಿ. ಜೋಗೇಶ್ವರಿ ಟು ಕಾಂದಿವಲಿ 5 ರೂಪಾಯಿ ಇದೇ ಟಿಕೆಟು. ಇಲ್ಲೇ ಬರುತ್ತೆ ನಮ್ಮ ಟ್ರೈನು. ಅದೇನೋ ಫಾಸ್ಟ್ ಅಂತೆ ಸ್ಲೋ ಅಂತೆ ಟ್ರೈನು, ನನಗಂತೂ ಗೊತ್ತಿಲ್ಲ ಅದ್ರ ಬಗ್ಗೆ ಏನು. ನಾನು ಯಾವಾಗಲೂ ಲೋಕಲ್ ಟ್ರೈನಲ್ಲಿ ಬಂದರೆ ಇವನು ನಮ್ಮ ಕೊಲೀಗ್ ಜೊತೆ ಬರ್ತೀನಿ. ಜನಸಾಗರ, ಜನಸಮೂಹ ನೋಡಿ ಇಲ್ಲಿ ಒಳಗಡೆ. ಅದಕ್ಕೆ ಕೊರೋನಾ ಬಂದರೆ ಫಸ್ಟ್ ಹಿಟ್ ಆಗೋದು ಮುಂಬೈಯಲ್ಲೇ, ಜಾಸ್ತಿ ಕೇಸ್ ನೋಡ್ರಿ. ಇಷ್ಟು ರಶ್ ಇರುತ್ತೆ, ಅದಕ್ಕೆ ನಾನು ಯೂಶ್ವಲಿ ಲೋಕಲ್ ಟ್ರೈನಲ್ಲಿ ಬರೋದಕ್ಕೆ ಇಷ್ಟಪಡಲ್ಲ. ಅಲ್ಲೊಬ್ಬ ಹೋಗಿತಾ ಇದ್ದಾನೆ ನೋಡಿ. ಸೆಕೆಂಡ್ ಕ್ಲಾಸ್ ಕೋಚಲ್ಲಿ ಈ ಥರದ್ದೆಲ್ಲ ನಾವು ನೋಡ್ಬೋದು. ಇದು ಕಾಂದಿವಲಿ ಸ್ಟೇಷನ್ನು. ಇಲ್ಲಿ ಇಳ್ಕೊಂಡೆ ಇಲ್ಲಿಂದ ಪಿ ಜಿಗೆ ಹೋಗಬೇಕು. ಪಿ ಜಿಗೆ ಹೋಗೋದು ತುಂಬ ದೂರ ಇದೆ ಆ್ಯಕ್ಚುಲಿ. ಇವತ್ತು ಅಷ್ಟೊಂದು ರಶ್ ಇರಲಿಲ್ಲ, ಅದು ಫಾಸ್ಟ್ ಟ್ರೈನ್ ಅಂತೆ ಬೇರೆ. ಇವತ್ತು ಸ್ವಲ್ಪ ರಜಾ ಅದು ಇದು ಎಲ್ಲ, ಜನ್ಮಾಷ್ಟಮಿ ಇರೋದ್ರಿಂದ ಅಷ್ಟು ರಶ್ ಇರಲಿಲ್ಲ. ಪಿ ಜಿಗೆ ಬಂದೆ. ಇಲ್ಲಿ ಪಿ ಜಿಗೆ ಬರೋ ಅಷ್ಟೊಂದು ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ ಜೋರಾಗಿ. ಇಲ್ಲಿ ಛತ್ರಿ ಹಿಡ್ಕೊಂಡಿರ್ಬೇಕು ಯಾವಾಗಲೂ. ಮುಂಬೈಯಲ್ಲಿ ಮಳೆಗಾಲ ಅಂದರೆ ಛತ್ರಿ ಯಾವಾಗಲೂ ಇರಲೇಬೇಕು. ಇಟ್ಕೊಂಡಿದ್ರೆ ಛತ್ರಿ ಬಂದಾಗ ಎತ್ತಿ ಹಿಡ್ಕೋಬೋದು. ರೂಮಿಗೆ ಬಂದೆ. ಕೈಕಾಲು ಮುಖ ಎಲ್ಲ ತಗೊಳ್ತಿರುತ್ತೆ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್.